ಅಮ್ಮ. ವಸು, ಯಾಕೆ ಬೇಜಾರು ಮಾಡ್ಕೋತೀಯ? ಕೋದಂಡ ತಗೊಂಡಿರೋ ನಿರ್ಧಾರ ಸರಿಯಾಗೇ ಇರ್ಬೋದು. ಇಲ್ಲ, ಕೋದಂಡ ತಪ್ಪು ಮಾಡ್ಬಿಟ್ಟ. ಇನ್ನೀ ಮನೆಗೆ ಅದೇನ್ ಕೇಡ್ ಕಾದಿದ್ಯೋ ಏನೋ. ಎಡಗಾಲಿಟ್ಟು ಒಳಗಡೆ ಹೋಗು. ಯಾಕಮ್ಮ? ಬಲಗಾಲಿಟ್ಟು ಹೋಗೋದಿಕ್ಕೆ ಇನ್ನು ತುಂಬಾ ಟೈಮ್ ಇದೆ. ಏ ವಿಶಾಲಾಕ್ಷಿ, ನನ್ನನ್ನೇ ಮನೆ ಒಳಗಡೆ ಸೇರ್ಸಲ್ಲ ಅಂದ್ಯಲ್ಲ, ನೋಡ್ದ್ಯಾ? ನಿನ್ನ ಮಗ ತಾನಾಗೇ ಮನೆ ಒಳಗಡೆ ಕರ್ಸ್ಕೊಳ್ಳೋ ಹಾಗೆ ಮಾಡ್ದೆ. ಇಷ್ಟಕ್ಕೆ ಮುಗೀತು ಅನ್ಕೋಬೇಡ. ಈಗಷ್ಟೇ ಬಂದಿದ್ದೀನಿ. ಇನ್ನು ಮೇಲೆ ಈ ನಳಿನಿಯ ನಿಜವಾದ ಆಟ ಶುರುವಾಗತ್ತೆ. ಏಯ್, ಏನ್ ನೋಡ್ತಿದ್ಯಾ? ನಡಿಯೊಳಗೆ. ಮಗಳೇ, ಇವತ್ತು ನಿನ್ನ ಆಸೆಗಳನ್ನ ನೀನ್ ಹೇಳ್ಕೊಳ್ಳಿಲ್ಲ ಅಂದ್ರೆ ಆ ಆಸೆಗಳಿಗೆ ಬೆಲೆನೇ ಇಲ್ದಂಗ ಆಗ್ಬಿಡುತ್ತೆ ಕಣೆ. ನಮ್ಮ ಮನೆ ದೇವ್ರು ನೀನ್ ಕೂಡು ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತೀಯ ಅಂತ ಹೇಳ್ದಾಗ ನಿನ್ಗ ಆ ಸಂತೋಷನ ನಿನ್ ಮುಖದಲ್ಲಿ ನೋಡಿದೀನಿ. ಮೂರ್ತಿ ಮನೆಯವರು ನಿನ್ನನ್ ಕೇಳ್ದಾಗ ನಿನ್ಗ ಆ ಖುಷಿನ ನೋಡಿದೀನಿ. ನಿನ್ ಬೊಂಬೆಗಳನ್ನೇ ನಿನ್ ಕುಟುಂಬ ಅನ್ಕೊಂಡು ಮಾತಾಡೋದನ್ನು ನೋಡಿದೀನಿ. ಅವುಗಳನ್ನೆಲ್ಲ ನಿಮ್ಮಪ್ಪನ್ಗೋಸ್ಕರ ಕಸದ ಬುಟ್ಟಿಗೆ ಹಾಕಿರೋದ್ನು ನೋಡಿದೀನಿ ಕಣೆ. ನಿನ್ ತಾಯಿಯಾಗಿ ಮಗಳ ಮನ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಶಕ್ತಿ ನನ್ಗಿದೆ. ಅಪ್ಪ, ಪ್ಲೀಸ್ ಅಪ್ಪ, ನೀನ್ ಬೇಜಾರ್ ಮಾಡ್ಕೋಬೇಡ. ನಿನಗೆ ಕೂಡ್ ಕುಟುಂಬಕ್ಕೆ ನನ್ನ ಸೊಸೆ ಕಳ್ಸೋದು ಇಷ್ಟ ಇಲ್ಲ ಅನ್ನೋದು ಮುಂಚೆನೆ ಗೊತ್ತಿದ್ದಿದ್ರೆ ಈ ತರ ಎಲ್ಲ ಯಾವ ಕನ್ಸನ್ನು ಕಟ್ಕೋತಾನೆ ಇರ್ಲಿಲ್ಲ. ಸಾರಿ ಅಪ್ಪ. ನಾನು ನೀವ್ ಹೇಳಿದ ತರಾನೇ ಮನೆಯಾಳಿಯನ್ನ ಮದುವೆ ಹಾಕೋದಿಕ್ಕೆ ರೆಡಿ ಇದ್ದೀನಪ್ಪ. ನಾನ್ ನೆನ್ನೆನೆ ಕನ್ಸನ್ನೆಲ್ಲ ಬಿಟ್ಬಿಟ್ಟೆ ಅಪ್ಪ. ಸತ್ಯವಾಗ್ಲೂ ನಿಮಗ್ ನೋವಾಗೋ ತರ ನಾನ್ ಯಾವ ಕೆಲ್ಸನೂ ಮಾಡಲ್ಲ ಅಪ್ಪ. ಏ ವಂಶಿ, ಏನೇ ಹೇಳ್ತಿದ್ಯಾ? ಇಲ್ಲ ಅಮ್ಮ, ನಾನ್ ಸರಿಯಾಗಿ ಹೇಳ್ತಿದ್ದೀನಿ. ನನಗೇನ್ ಒಳ್ಳೆದು ಏನ್ ಕೆಟ್ಟದು ಅನ್ನೋದು ಅಪ್ಪಂಗ್ ಚೆನ್ನಾಗ್ ಗೊತ್ತು ಅಮ್ಮ. ಅವ್ರ ಮನ್ಸಿಗೆ ನೋವು ಮಾಡಿ ಮದ್ವೆ ಆಗೋದಕ್ ನಂಗೆ ಇಷ್ಟ ಇಲ್ಲ ಅಮ್ಮ. ವಂಶಿ, ನಿಮ್ಮ ಅಪ್ಪನ ಬೇಜಾರಾಗುತ್ತೆ ಅಂತ ನಿನ್ ಕನ್ಸ್ಗಳನ್ನೆಲ್ಲ ಬಲಿ ಕೊಡ್ತೇನೆ. ಮಗಳಾಗಿ ಹೆತ್ತೋರಿಗ್ ನೋವು ಕೊಡು ಅಂತ ಕನ್ಸ್ ಕಂಡಿದ್ದೆ ನಾನ್ ಮಾಡಿದ್ ದೊಡ್ಡ ತಪ್ಪಮ್ಮ. ಅದ್ ಗೊತ್ತಾದ್ಮೇಲೂ ಅದನ್ನೇ ಮಾಡಿದ್ರೆ ಅದು ತಪ್ಪ ಅನ್ನಿಸ್ಕೊಳಲ್ಲ, ಅಪರಾಧ ಆಗುತ್ತೆ ಅಮ್ಮ. ವಂಶಿ, ಅಪ್ಪ ಸಾರಿ ಅಪ್ಪ, ಏನಾದ್ರೂ ಮಾತಾಡಪ್ಪ. ನಿಮಗ್ ಒಪ್ಪಿಗೆ ಆಗೋ ತರನೇ ನನ್ ಮದ್ವೆ ಆಗೋಕ್ ಒಪ್ಪಿಗೆ ಇದೆಪ್ಪ ನನಗೆ. ನೀವ್ ಹೇಳೋ ದಿನಾನೇ ನೀವ್ ಒಪ್ಕೊಂಡಿರೋ ಹುಡುಗನ್ನೇ ನಾನ್ ಮದ್ವೆ ಆಗ್ತೀನಪ್ಪ. ನಿಜವಾಗ್ಲೂ ಅಪ್ಪ, ಇದನ್ನೆಲ್ಲ ನಾನ್ ನಿಮ್ ಸಮಾಧಾನಕ್ಕೆ ಹೇಳ್ತಿಲ್ಲ. ನೀವ್ ಯಾರನ್ನ ಹೇಳ್ತಿರೋ ಅವ್ರನ್ನೇ ಮದ್ವೆ ಆಗ್ತೀನಪ್ಪ. ಇದು ನಾನ್ ನಿಮಗ್ ಕೊಡ್ತಿರೋ ಮಾತು. ನಿಮಗ್ ನಾನ್ ಪ್ರಮಾಣ ಮಾಡಿ ಹೇಳ್ತೀನಪ್ಪ, ನಿಜವಾಗ್ಲೂ ನಾನ್ ನೀವ್ ತೋರ್ಸೋ ಹುಡ್ಗನೆ ಮದ್ವೆ ಆಗ್ತೀನಿ. ಸಾಕಣ, ಏನೋ ಮಾತಾಡ್ಲಿ ನಾನು. ಮಾತಾಡಿ ಮಾತಾಡಿ ನನ್ನ ಸಣ್ಣವನಾಗಿ ಮಾಡ್ಬಿಟ್ಟೆ.